ನಮಸ್ಕಾರ ಪ್ರೀತಿಯ ಕಸ್ತೂರಿ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ. ನೋಡ್ತಾ ಇದ್ದೀರಾ ನಕ್ಷತ್ರ ನಾಡಿ. ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ನಮ್ಮ ಜೊತೆಲಿ ಎಂದಿನಂತೆ ಅಂತಾರಾಷ್ಟ್ರೀಯ ಖ್ಯಾತಿಯ ಮೈಕ್ರೋ ಆಸ್ಟ್ರಾಲಜರ್ ಡಾಕ್ಟರ್ ದಿನೇಶ್ ಗುರುಜಿದರೆ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಕೂಡ ಶುರು ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ನಮಸ್ಕಾರ ವೀಕ್ಷಕರೇ, ಬಹಳಷ್ಟು ಮಂದಿ ಅವಾಗ ಕೆಮ್ತಾನೆ ಇರ್ತೀರಾ. ಸೊ ತುಂಬಾ ಕೆಮ್ಮಿದ್ದವ್ರಿಗೆ ಇವತ್ತಿನ ಸಂಚಿಕೆಯಲ್ಲಿ ಗುರುಜಿರು ಒಂದು ತಂತ್ರವನ್ನ ಕೊಡ್ತಾರೆ. ಕಾರ್ಯಕ್ರಮದಲ್ಲಿ ಯಾವಾಗ ಬೇಕಾದ್ರೂ ಹೇಳ್ಬೋದು. ಸೊ ನೀವು ತಪ್ಪದೆ ಫಸ್ಟ್ ಇಂದ ಲಾಸ್ಟ್ ತನಕ ಕಾರ್ಯಕ್ರಮನ ಫುಲ್ ನೋಡಿ. ಹಾಗೇನೆ ಇವಾಗ ನೆಕ್ಸ್ಟ್ ಕ್ಲಾಸಸ್ ಮಂಗಳೂರಿನಲ್ಲಿ ಇದೆ. 22 ಜೂನ್ಗೆ ಮಂಗಳೂರಿನಲ್ಲಿ ಕ್ಲಾಸಸ್. ಇದೇ ವೀಕೆಂಡ್ ಇನ್ನೇನ್ ಬಂದೇ ಬಿಡ್ತು. ಇವಾಗ ಮಂಗಳವಾರ ಕೂಡ ಮುಗ್ದೋಯ್ತು. ವೆಡ್ನೆಸ್ಡೇ, ಥರ್ಸ್ಡೇ, ಫ್ರೈಡೆ 3 ದಿನ ಬಾಕಿ ಇದೆ. ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಬೆಲ್ಗಾಂ 13th ಜುಲೈ, ಬೆಂಗಳೂರು 27th ಜುಲೈ, ಬಳ್ಳಾರಿಯಲ್ಲಿ 10th ಹಾಗೂ 11th ಆಗಸ್ಟ್ ಅಂತ ಹೇಳ್ತಾ ಕಾರ್ಯಕ್ರಮ ಶುರು ಮಾಡೋಣ. ಕಾಲರ್ಸ್ ನ ಮಾತನಾಡಿಸುವಂತಹ ಸಮಯ. ಹಲೋ ಹಲೋ ನಮಸ್ಕಾರ, ಡೇಟ್ ಆಫ್ ಬರ್ತ್ ಹೇಳಿ. ಹಲೋ, ಕೇಳಿಸ್ತಾ ಇದೆಯಾ ಸರ್? ಕೇಳಿಸ್ತಾ ಇದೆ ಮೇಡಮ್. ಸರ್ ಹೇಳಿ. 7/10/1985. 7/10/85. ಟೈಮಿಂಗ್ಸ್ ಏನು? 7/10/1985. ಟೈಮ್ ಬಂದ್ಬಿಟ್ಟು 8:20 ರಾತ್ರಿ. ಓಕೆ, 8:20 ರಾತ್ರಿ. ಹುಟ್ಟಿರೋಂತ ಊರು? ಬೆಳ್ಳೂರು, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಓಕೆ ಸರಿ, ಮಾತಾಡಿ ಗುರುಜಿ ಹತ್ರ. ಪ್ರಶ್ನೆ ಕೇಳಿ, ಒಂದೇ ಪ್ರಶ್ನೆ ಕೇಳ್ಬೇಕು. ನಮಸ್ಕಾರ ಗುರುಜಿ. ನಮಸ್ಕಾರ ಸರ್. ನಮ್ಮ ಹೆಸರು ಹರೀಶ್ ಅಂತ. ಓಕೆ. ಈ ಹುಟ್ಟಿರೋ ಡೇಟ್ ಅಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸಿದೀವಿ. ಮೊದಲನೇದು, ಯಾವುದೇ ಕೆಲ್ಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಇಲ್ಲ. ನಿಮ್ದೇನಾ ಜಾತಕ? ಇಲ್ಲ. ನಿಮ್ದೇ ಅಲ್ವಾ ಜಾತಕ ಇದು? ಹೌದು ಸರ್, ನಂದೇ ಜಾತಕ. ಮಿಥುನ ರಾಶಿ, ವಿಶಾಖ ನಕ್ಷತ್ರ. ವಿಶಾಖ ಅಲ್ಲ, ಪುನರ್ವಸು ನಕ್ಷತ್ರ. ಸರಿ ಇದೆಯಾ? ಸರಿ ಗುರುಜಿ. ಬುಧ ದಶೆ ನಡೀತಾ ಇದೆ 2014ರಿಂದ 2020ವರೆಗೂ. ಶುಕ್ರ ಭುಕ್ತಿ ನಡೀತಾ ಇದೆ 2020ವರೆಗೂ. ವೇಟ್ ಮಾಡಬೇಕು ಆಗಸ್ಟ್ ವರ್ಗು. ಕಾಂಬಿನೇಷನ್ ನೋಡೋಣ. ಶುಕ್ರ ಭುಕ್ತಿ 5-6 ಬರ್ತಾ ಇದೆ. ಬುಧನಲ್ಲಿ 3-6-1-5-8 5-8. ಏನ್ ತೊಂದರೆ ಆಗ್ತದೆ ಹೇಳಿ ಸರ್? 5-8. ನಮ್ ಜಾಬ್, ನಾನ್ ಮಾಡಿರೋದು ನರ್ಸಿಂಗು. ನನ್ ಜಾಬ್ ಅಲ್ಲಿ ಯಾವುದೇ ಸಕ್ಸಸ್ ಇಲ್ಲ. ಗೌರ್ಮೆಂಟ್ ಕೆಲಸ ಇಲ್ಲ. ಮನೆಗಳಲ್ಲೂ ಕಿರಿಕು, ಆಸ್ತಿನಲ್ಲೂ ಕಿರಿಕು, ಎಲ್ಲತ್ರಲ್ಲೂ ಒಂದ್ ಸ್ವಲ್ಪ ಸಮಸ್ಯೆನ ಜಾಸ್ತಿ ಆಗ್ಬಿಟ್ಟಿದೆ. ಯಾವ್ದು ನಾನ್ ಕಷ್ಟಪಟ್ಟು ಮಾಡಿದ್ದು ಯಾವ್ದು ನನಗೆ ಕೈ ಸೇರ್ತಾ ಇಲ್ಲ. ಗೌರ್ಮೆಂಟ್ ಜಾಬ್ ಸ್ವಲ್ಪ ಈಸಿಯಾಗಿಲ್ಲ. ಯಾಕಂದ್ರೆ ಕಸ್ಪಲಲ್ಲಿಲ್ಲ, ಕಸ್ಪಲ್ ನಕ್ಷತ್ರದಲ್ಲಿಲ್ಲ. ಇರ್ತಕ್ಕಂಥದ್ದು ಒಂದೇ ಸೂರ್ಯ ಚಂದ್ರ ನಕ್ಷತ್ರದಲ್ಲಿರೋದ್ರಿಂದ ಭಾಳ ಕಷ್ಟಪಟ್ಟು ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಅದು ಸ್ವಲ್ಪ ಡೌಟ್ಫುಲ್ಲು. ಅದರಲ್ಲೂ ದುಡ್ಡು ಕಳ್ಕೊಳ್ಳೋ ಕಾಂಬಿನೇಷನ್ನು ಕೂಡ 5-8 ಇರೋದ್ರಿಂದ ಸ್ವಲ್ಪ ಬುಧ ದಶೆ ಅಷ್ಟು ಸ್ಟ್ರಾಂಗ್ ಆಗಿಲ್ಲ ಹಣದ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ. ಬಿಸ್ನೆಸ್ ಮಾಡೋಕ್ಕಂತೂ ದಯವಿಟ್ಟು ಹೋಗ್ಬಿಡಿ. ನೆಲ ಕಚ್ಕೊಳ್ತಕ್ಕಂಥ ಕಾಂಬಿನೇಷನ್ನು 5-6-8 ಬರ್ತಾ ಇರ್ತಕ್ಕಂಥದ್ದು. 17 ವರ್ಷ ದಶ ಇರೋದ್ರಿಂದ ಮುಂದೆ ಬರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಭುಕ್ತಿಗಳು ನೋಡ್ಕೊಂಡು ಹೋದ್ರು ಕೂಡ ಯಾವುದೇ ಒಂದು ಕಾಂಬಿನೇಷನಲ್ಲಿ ಶನಿ ಒಂದು ಬಿಟ್ಟರೆ ಇನ್ನೆಲ್ಲ ಕಾಂಬಿನೇಷನ್ನು ಭಾಳ ವೀಕ್ ಆಗಿರ್ತಕ್ಕಂಥದ್ದು. ಇದು ಕರ್ಮಫಲದಿಂದನೂ ಬರ್ತಕ್ಕಂಥದ್ದು. ಯಾಕಂದರೆ ಒಂದು ಈವೆಂಟ್ ಬರೋದೆಲ್ಲ ನಮ್ಮ ಹಿಂದೆ ಮಾಡಿರ್ತಕ್ಕಂಥ ಕರ್ಮದಿಂದ ಈವೆಂಟ್ಸ್ ಎಲ್ಲ ಅನ್ಫೋಲ್ಡ್ ಆಗುತ್ತೆ. ಶನಿ 7-10-11 ಒಂದೇ ಕಾಂಬಿನೇಷನ್. ಶನಿ ಇರ್ತಕ್ಕಂಥದ್ದು ಒಂದೇ ಏಕೈಕವಾಗಿರ್ತಕ್ಕಂಥ ಗ್ರಹ. ಏನು ಮಾಡಿದ್ರು ಶನಿಯ ಆರಾಧನೆ, ಶನಿಯ ಮಂತ್ರನ ಬಿಡಬೇಡಿ. ಅದೊಂದೇ ನಿಮಗೆ ಏಳಿಗೆ ಕೊಡ್ತಕ್ಕಂಥದ್ದು. ಓಂ ಶ್ರೀ ಶನೇಶ್ಚರಾಯ ಸ್ವಾಹ ಅಂತ ಹೇಳಿ ಕನಿಷ್ಠ ಪಕ್ಷ 8 ಲಕ್ಷ ಜಪ ಮುಗಿದಾದ್ಮೇಲೆ ನಿಮಗೆ ಪ್ರತಿಯೊಂದು ವಿಚಾರದಲ್ಲೂ ಏಳಿಗೆ ಬರುತ್ತೆ. 8 ಲಕ್ಷ. ಸೊ ವರಿ ಮಾಡಬೇಡಿ. ಶನಿವಾರದಿಂದ ಸ್ಟಾರ್ಟ್ ಮಾಡಿಬಿಡಿ. ಮತ್ತು ಹೆಚ್ಚು ಕಪ್ಪು ಪದಾರ್ಥಗಳನ್ನ ಯೂಸ್ ಮಾಡಿ, ಬ್ಲ್ಯಾಕ್ ಡ್ರೆಸ್ಸಸ್ ಯೂಸ್ ಮಾಡಿ, ಬ್ಲ್ಯಾಕ್ ಪದಾರ್ಥಗಳನ್ನ ದಾನ ಮಾಡಿ, ಬ್ಲ್ಯಾಕ್ ಪದಾರ್ಥನೂ ಕೂಡ ಯೂಸ್ ಮಾಡಿ ದಾನ ಮಾಡಿ. ಎರಡೂ ಒಳ್ಳೆಯದಾಗುತ್ತೆ. ಆಮೇಲೆ ಸಾಧ್ಯವಾದಷ್ಟು ವರ್ಷಕ್ಕೊಂದ್ಸತಿ ಒಂದು ಮುಂಡನ್ ಅಂದರೆ ತಲೆ ಬೋಳಿಸ್ತಕ್ಕಂಥದ್ದು ಒಂದು ಯಾವ್ದಾರು ಒಂದು ದೇವಸ್ಥಾನದಲ್ಲಿ ಮಾಡ್ತಕ್ಕಂಥದ್ದು ಖಂಡಿತ ನಿಮಗೆ ಸಣ್ಣ ಪುಟ್ಟ ಇದು ಮಾಡಿ ಸಖತ್ ಸಕ್ಸಸ್ ಆಗುತ್ತೆ. ಸಾಧ್ಯವಾದರೆ ಗಡ್ಡನ ಬಿಡೋದ್ರಿಂದ ನಿಮಗೆ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಚಿಕ್ಕದಾಗಿ ಒಂದು ಗಡ್ಡ, ಲೈಟಾಗಿ ಗಡ್ಡ ಬಿಡಿ, ಶೇವಿಂಗ್ ಜಾಸ್ತಿ ಮಾಡಿಬಿಡಿ. ಸಿ ದಿ ಚೇಂಜಸ್. ಫಸ್ಟ್ ಕ್ಲಾಸಾಗಿ ಗ್ರೋ ಆಗ್ತೀರಾ ಎಲ್ಲ ಜೀವನದಲ್ಲಿ, ಫೈನಾನ್ಷಿಯಲಿ ಕೂಡ ಎಲ್ಲ ಕೂಡ. ಗಡ್ಡ ಬಿಟ್ಟರೆ ಶನಿಯ ಒಂದು ಅಂಶ ಹೆಚ್ಚಾಗುತ್ತೆ. ಶನಿ ಯಾರು ಪಾಸಿಟಿವ್ ಇರುತ್ತೋ ಅದನ್ನೆಲ್ಲ ಮಾಡೋದು ವಿಶೇಷವಾಗಿ ಲಾಭ ಆಗುತ್ತೆ. ಖಂಡಿತ ಗಡ್ಡ ಬಿಡ್ತಕ್ಕಂಥದ್ದು ಅಟ್ಲೀಸ್ಟ್ ಚಿನ್ನಲ್ಲಿ ಒಂದು ಸ್ವಲ್ಪ ಸಣ್ಣ ಗಡ್ಡ ಬಿಟ್ರೂ ಸಾಕು, ಸಾಕಷ್ಟು ಅಭಿವೃದ್ಧಿ ಹೊಂದತಕ್ಕಂಥದ್ದು. ಮತ್ತು ಅದರ ಜೊತೆ ಕೈಲಾಶ ಯಂತ್ರ ಸ್ಥಾಪನೆ ಮಾಡಿ. ಬಲಗೈ ಮಧ್ಯದ ಬೆರಳಲ್ಲಿ ಅಮೆಥಿಸ್ಟ್ ನಕ್ಷತ್ರ ನಾಡಿ ಕಲೀರಿ. ಇದೆಲ್ಲ ಗೊತ್ತಾಗುತ್ತೆ. ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದ ಅಂತ ಹೇಳ್ತಾ ಬನ್ನಿ ನಕ್ಷತ್ರ ನಾಡಿಯನ್ನ ಕಲ್ತ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ಲಾಸಸ್ ಇದೇ ವೀಕೆಂಡ್ ಅಲ್ಲಿ ಮಂಗಳೂರಲ್ಲಿ ಇದೆ 22 ಜೂನ್ಗೆ. ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಬೆಲ್ಗಾಮ್ 13th ಜುಲೈ. ಮಿಕ್ಕಿರೋ ಡೇಟ್ಸ್ ನ ಹೇಳ್ತೀನಿ. ನೆಕ್ಸ್ಟ್ ಕಾಲರ್ ನ ಮಾತನಾಡ್ಸೋಣ. ಹಲೋ ಹಲೋ ಮೇಡಮ್. ನಮಸ್ತೆ ಮೇಡಮ್, ಡೇಟ್ ಆಫ್ ಬರ್ತ್ ಹೇಳಿ. 30 ಓಕೆ 4 ಹಾ 1993. 93. ಟೈಮಿಂಗ್ಸ್ ಏನು? 10:45 10:45. ಯಾವಾಗ? ಬೆಳಿಗ್ಗೆ. ಓಕೆ. ಹುಟ್ಟಿರೋಂತ ಊರು? ವಿಜಯಪುರ. ವಿಜಯಪುರ. ಮಾತಾಡಿ ಗುರುಜಿ ಹತ್ರ. ನಮಸ್ಕಾರ. ನಮಸ್ಕಾರ ಅನ್ಸ್ಕೊಳ್ಳೆ. ಹೇಳಿಮ್ಮ. ಈ ಮೊದಲು ಕೇಳಿದ್ದೀವಿ ಸರ್ ಗುರುಗಳೇ, ನಮ್ದು ಆರೋಗ್ಯ ತುಂಬಾ ಇದು ಆಗಿತ್ತು, ನೀವೆಲ್ಲ ಹೇಳಿದ್ರಿ, ಮಂತ್ರ ಅದು ಹೇಳಿದೆ ಸರ್, ಸ್ವಲ್ಪ ಕಡಿಮೆ ಆಗಿದೆ, ಅಸ್ತಮ ಇತ್ತು, ತುಂಬಾ ಹೆಲ್ಪ್ ಇತ್ತು ಸರ್. ಇವಾಗ ಸ್ವಲ್ಪ ನಂದು ಎಜುಕೇಶನ್ BE ಮಾಡ್ತಾ ಇದ್ದೀನಿ ಸರ್, ನಂದು ಒಟ್ಟಾಗ ಆಗ್ತಾನೆ ಇಲ್ಲ ಸರ್ ಯಾವ. ಓಕೆ. ಶುಕ್ರ ಶನಿ 8 9 1 6 10 ಮುಂದೆ 1 4 10. ಏನ್ ಬ್ಯಾಕ್ಲಾಗ್ಸ್ ಇದೆಯಾ ಶುಕ್ರ ಇದು? ಹೌದ್ರಿ ಸರ್. ಓಕೆ. ಎಕ್ಸಾಮ್ ಬರೆಯೋ ದಿವಸದಲ್ಲಿ ರೆಡ್ ಕಲರ್ ಕರ್ಚೀಫ್ ದಯವಿಟ್ಟು ಇಟ್ಕೊಂಡು ಹೋಗಿ. ಓಕೆ. ಮುಂದೆ ಬರ್ತಕ್ಕಂಥ ಎಕ್ಸಾಮ್ಸು ಖಂಡಿತ ಪಾಸ್ ಹಾಕೊಂಡು ಹೋಗುತ್ತೆ. ಹಿಂದೆ ಆಗಿರ್ತಕ್ಕಂಥ ಎಕ್ಸಾಮ್ಸ್ಗೆ ಸಕ್ಸಸ್ ಸಿಗಬೇಕು ಅಂದರೆ ಮಂತ್ರ ಪಠನೆ ಮಾಡಿ. ಇಲ್ಲಿ ಶುಕ್ರ ಮತ್ತು ಕುಜನ 1 6 11 ಮತ್ತು ಶುಕ್ರನಲ್ಲಿ 5 9 12 ಬ್ಯಾಕ್ಲಾಗ್ಸ್ ಜಾಸ್ತಿ ಆಗುತ್ತೆ. ಕರೆಕ್ಟಾಗಿರ್ತಕ್ಕಂಥ ಇಯರ್ಸಲ್ಲಿ ಮುಗಿಸೋಕ್ಕಾಗಲ್ಲ. ಹಯಗ್ರೀವ ಮಂತ್ರ ವಿಶೇಷವಾಗಿ ಲಾಭ ಆಗುತ್ತೆ. ದಯವಿಟ್ಟು ಹಯಗ್ರೀವ ಮಂತ್ರನ ಹೇಳ್ಕೊಳ್ಳಿ. ಹವಳನ ಧರಿಸ್ಕೊಳ್ಳಿ. ಬಲಗೈ ಉಂಗುರದ ಬೆಳಗ್ಗೆ ಹವಳ ಧರಿಸ್ಕೊಳ್ಳಿ. ಇನ್ನೊಂದು ಸಜೆಷನ್ನು, ಒಂದು ಗುರುವಾರದ ದಿವಸ ಅರಳಿ ಮರಕ್ಕೆ ಒಂದು 12 ಗಂಟೆ, ಸಾಧ್ಯವಾದರೆ 12 ಗಂಟೆಗೆ ನೀರನ್ನು ಹಾಕಿ ಬರೋದ್ರಿಂದ ಖಂಡಿತ ಭಾಳಷ್ಟು ಒಂದು ನಿಮ್ಮ ಎಜುಕೇಷನ್ನು ಒಂದು ಉನ್ನತ ಒಂದು ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಬರುತ್ತೆ. ಹಯಗ್ರೀವ ಮಂತ್ರ ಗೂಗಲ್ ಮಾಡಿ ಸಿಗುತ್ತೆ. ಆ ಮಂತ್ರನ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ನಕ್ಷತ್ರ ನಾಡಿ ಕಲೀರಿ. ಯು ಕ್ಯಾನ್ ನೋ ದಿ ಡಿಫರೆನ್ಸ್. ಖಂಡಿತ ಕಲಿಬೇಕು. ಈಗೆಲ್ಲ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತೀರ ಮಂತ್ರ ಎಲ್ಲ ಹೇಳ್ಕೊಂಡು, ಬಟ್ ಕಲೀರಿ. ನನಗೆ ಕೊಡ್ತಕ್ಕಂಥ ಕಾಣಿಕೆ ವಾಪಸ್ ಅಂದರೆ ನೀವು ವಿದ್ಯೆ ಕಲ್ತಾಗ. ಒಳ್ಳೇದಾಗಲಿ. ಥ್ಯಾಂಕ್ಸ್ ಅ ಲಾಟ್. ಧನ್ಯವಾದ. ನೆಕ್ಸ್ಟ್ ಇವಾಗ ನಕ್ಷತ್ರ ನಾಡಿನ ಹೇಳ್ಕೊಡೋದಕ್ಕೆ ಗುರುಜಿ ನಿಮ್ಮೂರುಗಳಿಗೆ ಬಂದು ಹೇಳ್ಕೊಡ್ತಾರೆ. ಇಲ್ಲ ಅಂದ್ರೆ ನೀವು ಆನ್ಲೈನ್ ಮುಖಾಂತರ ಕೂಡ ಕ್ಲಾಸಸ್ನ ಕಲ್ತ್ಕೋಬಹುದು. ಅದು ಕೂಡ ಆಗಿಲ್ಲ ಅಂತ ಹೇಳಿದ್ರೆ ವಾಹಿನಿಯಲ್ಲಿ ಕರೆ ಮಾಡಿ ಗುರುಜಿ ಹತ್ರ ಪ್ರಾಬ್ಲಮ್ಸ್ಗಳನ್ನ ಕೇಳಬೇಕು. ವಾಹಿನಿಯಲ್ಲಿ ಕಾಲ್ ಸಿಕ್ಕಿಲ್ಲ ಅಂದ್ರೆ ಗುರುಜಿಯನ್ನ ಡೈರೆಕ್ಟ್ ಆಗಿ ಕನ್ಸಲ್ಟೇಷನ್ ಕೂಡ ಮಾಡಬಹುದು. ಇಲ್ಲ ಟೆಲಿಫೋನ್ ಮುಖಾಂತರ ಕೂಡ ಕನ್ಸಲ್ಟೇಷನ್ ತಗೊಳ್ಬಹುದು. ನೆಕ್ಸ್ಟ್ ಇವಾಗ ಮಂಗಳೂರು ಅಂತ ಹೇಳಿದೆ. ಕಾರ್ಯಕ್ರಮನ ಮುಂದುವರಿಸಿನ ಸದ್ಯಕ್ಕೆ ಒಂದು ಶಾರ್ಟ್ ಬ್ರೇಕ್. ವೆಲ್ಕಮ್ ಬ್ಯಾಕ್ ವೀಕ್ಷಕರೇ. ನೋಡ್ತಾ ಇದ್ದೀರಾ ನಕ್ಷತ್ರ ನಾಡಿ. ಸಾವಿರಾರು ಮಂದಿ ಬಂದು ನಕ್ಷತ್ರ ನಾಡಿಯನ್ನಷ್ಟೇ ಅಲ್ಲ, ಗುರುಜಿ ಹೇಳ್ಕೊಡುವಂತ ಬೇರೆ ಎಲ್ಲಾ ಕ್ಲಾಸಸ್ಗಳನ್ನ ಕೂಡ ಕಲ್ತಿದ್ದಾರೆ. ಪರಿಹಾರದ ಕ್ಲಾಸ್ ಆಗಿರಬಹುದು, ಹೈಯರ್ ಕ್ಲಾಸಸ್ಸು, ಡಾಕ್ಟರೇಟ್ ಕ್ಲಾಸಸ್ಸು, ವಾಸ್ತು ಕ್ಲಾಸಸ್ಸು, ಸಂಖ್ಯಾಶಾಸ್ತ್ರದ ಕ್ಲಾಸಸ್ನ ಕೂಡ ಕಲ್ತಿದ್ದಾರೆ. ಕಲ್ತಿರುವಂತಹವರು ಅವರ ಎಕ್ಸ್ಪೀರಿಯನ್ಸಸ್ಸು, ಮನದಾಳದ ಮಾತುಗಳನ್ನ ಅವರ ಮಾತುಗಳ ಮುಖಾಂತರ ಹಂಚ್ಕೊಂಡಿದ್ದಾರೆ. ಏನ್ ಹೇಳ್ತಿದಾರಂತ ನೋಡುವಂತಹ ಸಮಯ ನೋಡೋಣ. ಪರಿಹಾರ ಕ್ಲಾಸ್ ತುಂಬ ಚೆನ್ನಾಗಿತ್ತು ಸರ್. ಪರಿಹಾರ ನಮ್ದು ಏನು ತೊಂದರೆ ಇದ್ರು ಪರಿಹಾರ ಮಾಡ್ಕೊಳ್ಳೋದು ಇದೊಂದು ದಾರಿ. ಬರ್ಬೇಕಿಲ್ಲಿ ಪರಿಹಾರ ಮಾಡ್ಕೊಂಡು ತುಂಬ ಒಳ್ಳೆಯದು ಸರ್. ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಎಲ್ಲರೂ ಕಲಿಬೇಕಾದಂಥ ವಿಷಯ ತುಂಬ ಚೆನ್ನಾಗಿದೆ. ಎಲ್ಲ ಬಂದು ಕಲಿತು ಪರಿಹಾರ ಕಂಡುಕೊಳ್ಳಿ. ರೈತರು ವ್ಯವಸಾಯ ಮಾಡೋದ್ರಿಂದ ಹಿಡಿದು ಎಲ್ಲದೂ ಇದೆ. ಚೆನ್ನಾಗಿ ಎಲ್ಲ ಬಂದು ಕಲ್ತ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಳಿ. ತುಂಬ ಚೆನ್ನಾಗಿದೆ ಸರ್. ಮನುಷ್ಯನ ಜೀವನದಲ್ಲಿ ಹುಟ್ಟಿನಿಂದ ಸಾವಿನ ತನಕ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸೋದಕ್ಕೆ ಇದೊಂದು ಭಾಳ ಅದ್ಭುತವಾದಂಥ ಒಂದು ಪರಿಹಾರ ಅಂತ ಹೇಳೋದಕ್ಕಿಂತಲೇ ನಮ್ಮ ಜೀವನದ ಒಂದು ಘಟ್ಟ ಯಾವ ರೀತಿ ತಲುಪಬೇಕು ಅನ್ನೋದಕ್ಕೆ ತುಂಬ ವಿಶ್ಲೇಷಣೆ ಕೊಟ್ಟಿದ್ದಾರೆ ಸರ್. ತುಂಬ ಚೆನ್ನಾಗಿದೆ ಸರ್. ಬೆಳೆ ಬೆಳೆಯೋದಕ್ಕಾಗಲಿ, ಮನುಷ್ಯನ ಮಕ್ಕಳು ಮರಿ ಅಭಿವೃದ್ಧಿಗಾಗಲಿ, ಸ್ವಂತ ಸಂಪತ್ತು ಅಭಿವೃದ್ಧಿಗಾಗಲಿ, ಪ್ರತಿಯೊಂದಕ್ಕೂ ಸರ್ ಮನುಷ್ಯನ ಜೀವನದಲ್ಲಿ ಏನೇನು ಬೇಕು ಅದೆಲ್ಲದಕ್ಕೂ ಕೂಡ ಇಲ್ಲಿ ಪರಿಹಾರ ಹೆಸರು ತುಂಬ ಚೆನ್ನಾಗಿದೆ ಸರ್. ಪರಿಹಾರ ಅಂತ ಮಾಡೋದಕ್ಕೆ ಜೀವನದಲ್ಲಿ ಎಲ್ಲದಕ್ಕೂ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋದು ತುಂಬ ಉತ್ತಮ ಸರ್. ಆಲ್ ರೈಟ್, ನೋಡಿದ್ರಲ್ಲ ಹೇಗೆ ಮಾತನಾಡಿದ್ರು ಅಂತ. ಸುದ್ದಿ ಸಂಚಿಕೆಯಲ್ಲಿ ಗುರುಜಿ ಅವರು ಕೆಮ್ಮಿನ ಬಗ್ಗೆ ತಂತ್ರವನ್ನ ಕೊಡ್ತಾರೆ ಅಂತ ಹೇಳಿದೆ. ಖಂಡಿತವಾಗ್ಲೂ ಹೇಳ್ತಾರೆ, ಬಟ್ ಅದಕ್ಕೂ ಮುಂಚೆವಾಗ ಕಾಲರ್ನ ಮಾತನಾಡ್ಸೋಣ. ಹಲೋ ಹಲೋ ನಮಸ್ಕಾರ. ನಮಸ್ತೆ ಮೇಡಮ್. ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಡೇಟ್ ಆಫ್ ಬರ್ತ್ ಹೇಳಿ, ಯಾರ ಬಗ್ಗೆ ಕೇಳ್ಬೇಕು ಅವ್ರದ್ದು? ನಂಬರ್ ಹೇಳ್ತೀನಿ. ಹಾ ಹೇಳಿ, ಏನ್ ನಂಬರು? 18. 18. ಮಾತಾಡಿ ಗುರುಜಿ ಹತ್ರ. ನಮಸ್ತೆ ಸರ್. ನಮಸ್ಕಾರ. ಸರ್ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಹೋಗ್ಬೋದು ಅಂತ ಕೇಳ್ಬೇಕು. ಏನು ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಹೋಗ್ಬೋದು ಅಂತ. ಕೇಳಿಸ್ತಾ ಇಲ್ಲ ಸರ್ ನೀವು ಎಲ್ಲಿಗೆ ಮಾತನಾಡಿ. ಹೋಗ್ಬೇಕು ಸರ್? ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಹೋಗ್ಬೋದು ಅಂತ ಕೇಳ್ಬೋದಾಗ. ಸ್ಪೋರ್ಟ್ಸ್ ಹೌದು. ಆಟ ಸ್ಪೋರ್ಟ್ಸ್ ಅಲ್ಲಿ ಹೋಗ್ಬೋದಾ ಅಂತ. ಓಕೆ, ವೆರಿ ಗುಡ್. ಶುಕ್ರ ಮತ್ತೆ ರಾಹು ಕಾಂಬಿನೇಷನ್ ನೋಡೋಣ. ಶುಕ್ರ 138, ರಾಹು 1 3 4 5 6 8. ಸ್ಪೋರ್ಟ್ಸ್ ಅಲ್ಲಿ ಹೋಗ್ಬೋದು ಸರ್. ಎಸ್, ಡೆಫಿನೆಟ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಬರ್ತಾ ಇದೆ. ಯಾವ್ದ್ರಲ್ಲಿ ಹೋಗ್ಬೋದು ಸರ್ ಹೋದ್ರೆ? ಅದು ಡಿಫಿಕಲ್ಟ್ ಕ್ವಶನ್ ಸರ್ ನನಗೆ. ಶುಕ್ರ ಮತ್ತೆ ರಾಹು ನೋಡೋಣ ಕಾಂಬಿನೇಷನ್ ಅಲ್ಲಿ, ಲಗ್ನದಿಂದ ನೋಡೋಣ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ. 3ನೇದು ಗುರು ಬರ್ತಾ ಇದೆ, ಪರಾಕ್ರಮ ಸ್ಥಾನ ಆಗಿರ್ತಕ್ಕಂಥ ವೇದಲ್ಲಿದೆ, ಮತ್ತೆ ಸಪ್ತಮ ಮತ್ತೆ ಶುಕ್ರನ ಕಾಂಬಿನೇಷನ್ ಮತ್ತೆ ರಾಹು. ಇಲ್ಲಿ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಕೇಳಿಸ್ತಾ ಇದೆ ಸರ್. ಕೇಳ್ತೀವಿ ಸರ್. ನಾವೊಂದು ಹಿಂಟ್ ಕೊಡ್ಬೋದು, ಈ ಒಂದು ವಿಚಾರದಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಹಿಂಟ್ ಕೊಡ್ಬೋದು. ಈ ಕೈಯಿಂದ ಮಾಡ್ತಕ್ಕಂಥದ್ದು, ಕೈ, ಎನಿಥಿಂಗ್ ವಿತ್ ರಿಲೇಟೆಡ್ ವಿತ್ ಕೈ, ನಾಟ್ ವಿತ್ ಲೆಗ್. ಕ್ರಿಕೆಟ್ ಅಲ್ಲಿ ಹೋಗ್ಬೋದು ಸರ್. ಅದು ಕೈ ಬೇಕು, ಕಾಲು ಬೇಕು, ಎಲ್ಲ ಬೇಕು. ವೆರಿ ಡಿಫಿಕಲ್ಟ್ ಕ್ವಶನ್. ಅಸ್ಟ್ರಾಲಜಿಲಿ ಆ ಲೆವೆಲಲ್ಲಿ ಮಾಡಬೇಕು ಅಂತಂದ್ರೆ ಸ್ವಲ್ಪ ನನಗೂ ಸ್ವಲ್ಪ ಪ್ರಾಕ್ಟೀಸ್ ಬೇಕು. ಬಟ್ ಇಟ್ಸ್ ಎ ವೆರಿ ಡಿಫಿಕಲ್ಟ್. ಸ್ವಲ್ಪ ನಾನು ಒಂದು ಲೈಟ್ ಕೊಡ್ಬೋದು ಅಷ್ಟೇ. ನೀವು ಕೇಳ್ತಕ್ಕಂಥ ಪ್ರಶ್ನಾಶಾಸ್ತ್ರದಲ್ಲಿ ಶುಕ್ರ ರಾಹು ಬರ್ತಾ ಇದೆ. ರಾಹು ನಮ್ಮ ಕಸ್ಪಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದಾಗ 3ನೇ ಮನೇಲಿ ಕೂತಿರೋದ್ರಿಂದ ರಾಹು 3rd ಹೌಸ್ ವಿಚ್ ಶೋಸ್ ದಿ ಹ್ಯಾಂಡ್ ಇಂದ ಜಾಸ್ತಿ ಮಾಡ್ತಕ್ಕಂಥದ್ದು. ಹ್ಯಾಂಡ್ ಕ್ರಿಕೆಟ್ ಬರುತ್ತದು, ಅದೇ ಇಂಪಾರ್ಟೆಂಟ್. ಕೈಯಿಂದ ಇನ್ನೇನು ಬೌಲಿಂಗ್ ಯಾವ್ದ್ರಲ್ಲಿ ಮಾಡೋದು, ನಾವು ಕೈಯಲ್ಲೇ ಮಾಡ್ಬೇಕು. ಎಸ್, ಓಕೆ, ಕ್ರಿಕೆಟ್ ಡೆಫಿನೆಟ್ಲಿ ಮಾಡ್ಬೋದು. ಸಕ್ಸಸ್ ಇದೆ ಅಂತ ತೋರಿಸ್ತಾ ಇದೆ ಸರ್. ಡೆಫಿನೆಟ್ಲಿ ಗೋ ಹೆಡ್, ಡೆಫಿನೆಟ್ಲಿ ಇದೆ. ಕೆಲವೊಂದ್ಸತಿ ನಾನು ಏನು ಹೇಳ್ತೀನಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಅಲ್ಲಿ ಚೆಸ್ ಅಂತ ಬರುತ್ತೆ, ಅವಾಗ ನಾವು ಮೂನ್ನ ತಗೊಳ್ಬೇಕಾಗುತ್ತೆ. ಮೈಂಡ್ ಗೇಮ್ ಅಂತ ಹೇಳ್ತೀವಿ. ಮೂನ್ನ ತಗೊಳ್ಬೇಕಾಗತ್ತೆ. ಟೆಕ್ನಿಕ್ಸ್ ಬೇಕಾಗ್ತಕ್ಕಂಥದ್ದು ಮೈಂಡಿಂದ ಆಗ್ತಕ್ಕಂಥದ್ದು. ಈ ಇನ್ನೊಂದು ಫುಟ್ಬಾಲ್ ಹೋಗ್ಬೇಕು ಅಂದ್ರೆ ಕಾಲು ಬರ್ತಕ್ಕಂಥದ್ದು, ಅವಾಗ 9th ಹೌಸ್ ನೋಡ್ತೀವಿ. 9th ಹೌಸ್ ಸ್ಟ್ರಾಂಗ್ ಆಗಿದೆಯಾ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ 9th ಹೌಸ್ ಬಂದಿದೆಯಾ ಅಂತ ನೋಡ್ತೀವಿ. 11ನೇ ಮನೆಯಲ್ಲಿ ಶುಕ್ರ ಬಂದಿರೋದ್ರಿಂದ ನಿಮ್ಮ ಕಸ್ಪಲಲ್ಲಿ ಖಂಡಿತ ಒಂದು ಸಕ್ಸಸ್ ತೋರಿಸ್ತಾ ಇದೆ. ನಥಿಂಗ್ ಟು ವರಿ, ಫಂಟಾಸ್ಟಿಕ್ ಆಗಿದೆ. ಡೆಫಿನೆಟ್ಲಿ ಯು ಕ್ಯಾನ್ ಗೋ ಹೆಡ್. ಯಾಕಂದ್ರೆ 11 ಕಾಂಬಿನೇಷನ್ ಬಂದಿರೋದ್ರಿಂದ ರಾಹುವಿನ ಜಪ ಅಥವಾ 8 ಮುಖದ ರುದ್ರಾಕ್ಷಿ ಹಾಕೊಳ್ಳಿ. ಯು ವಿಲ್ ಎಕ್ಸೆಲ್ ಇನ್ ಸ್ಪೋರ್ಟ್ಸ್. ನನ್ನ ಕ್ಯಾಲ್ಕುಲೇಷನ್ ಆಲ್ರೆಡಿ ಮಾಡ್ತಾ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ನೀವು ಏನಾದ್ರು ಹೇಳ್ತೀರಾ ಇದೀರ ಲೈನಲ್ಲಿ? ಇಲ್ಲ ಸರ್, ಏನು ಸ್ಪೋರ್ಟ್ಸ್ ಏನು ಮಾಡ್ತೇವೆ. ಏನು ಆಟ ಆಡೋದಿಲ್ಲ, ಹೆಂಗೆ ಇವತ್ತಿಂದಾನೆ ಸ್ಟಾರ್ಟ್ ಮಾಡೋದಾ ನಾಳೆಯಿಂದಾನೆ? ಅಲ್ಲ, ನೀವೇ ಯಾವ್ದಾದ್ರು ಕರೆಕ್ಟ್ ಹೇಳಿದ್ರೆ ನಾವು ಶುರು ಮಾಡ್ಬೇಕು. ಪ್ರಶ್ನಾಶಾಸ್ತ್ರದಲ್ಲಿ ಕಾಯ್ತಾ ಇದ್ರಿ ಇನ್ನು. ಅದು ಹೇಳಿದ್ಮೇಲೆ ನಾವು ಬ್ಯಾಟ್ ಇಟ್ಕೊಂಡು ಹೋಗ್ತೀವಿ ಆಚೆ ಕಡೆ. ಕಾಂಬಿನೇಷನ್ ಅಲ್ಲಿ ಆಲ್ರೆಡಿ ಬಂದಿದೆ, ನಿಮ್ಮ ಮನಸ್ಸಲ್ಲಿ ಇರೋದ್ರಿಂದ ತಾನೇ ಕೇಳೋದು. ಬಟ್ ಪ್ರಾಕ್ಟೀಸ್, ಜ್ಯೋತಿಷ್ಯನು ನಿಲ್ಸೋದು ಬೇಡ, ಯು ಟ್ರೈ. ಬಟ್ ನೀವು ಕೇಳ್ತಾ ಇರೋದು ಬಹಳ ಒಂದು ಖುಷಿ ವಿಚಾರ. ನಾವು ಹೋಗ್ಬಿಟ್ಟು ಅಲ್ಲಿ ಟೈಮ್ ವೇಸ್ಟ್ ಮಾಡದೆ ಒಂದೇನೋ ಆಸ್ಪಿರೇಷನ್ ಇಟ್ಕೊಂಡಿರ್ತೀವಿ. ಒಳ್ಳೇದು, ಎಲ್ಲರೂ ಆಸ್ಪಿರೇಷನ್ ಇಟ್ಕೋಬೇಕಾಗುತ್ತೆ. ಆಸ್ಪಿರೇಷನ್ ಜೊತೆ ಅಲ್ಲಿ ನಮಗೆ ಅಲ್ಲಿ ಏನಾದ್ರು ಸಕ್ಸಸ್ ಸಿಕ್ಕಿಲ್ಲ ಅಂದ್ರೆ ನಮ್ಮ ಗೋಲ್ಡನ್ ಇಯರ್ಸ್ ನಾವು ಹಾಕಿರ್ತಕ್ಕಂಥ ಎಫರ್ಟು ವೇಸ್ಟ್ ಆಗಿಬಿಡುತ್ತೆ. ಯಾಕಂದರೆ ಲಕ್ಷಾಂತರ ಜನ ಇಂಡಿಯಾದಲ್ಲಿ ಕ್ರಿಕೆಟ್ ಪ್ರೇಮಿಗಳಿದ್ದಾರೆ. ಮಕ್ಕಳನ್ನ ಕ್ರಿಕೆಟ್ ಆಡಿಸಿ ಅವ್ರನ್ನ ಒಳ್ಳೆ ಸ್ಟಾರ್ ಮಾಡಬೇಕು ಅಂತಿದ್ದಾರೆ. ಬಟ್ ಭಾಳ ಕಮ್ಮಿ ಜನಕ್ಕೆ ಕೈ ಬೀಸಿ ಕರಿತಕ್ಕಂಥದ್ದು ಕ್ರಿಕೆಟು. ಭಾಳ ಜನ ವೀಕ್ಷಕರು ಜಾಸ್ತಿ ಇದ್ದಾರೆ, ಆಡ್ತಕ್ಕಂಥವ್ರು ಬರೀ 11 ಜನ ಅಲ್ಲಿ. ಬಟ್ ನೋಡ್ತಕ್ಕಂಥವ್ರು ಕೋಟ್ಯಾಂತರ ಜನ ಇರ್ತಕ್ಕಂಥದ್ದು, ಆಡ್ತಕ್ಕಂಥವ್ರು ಲಕ್ಷಾಂತರ ಜನ ಇರ್ತಕ್ಕಂಥದ್ದು. ಸೊ ಅಂಥ ಟೈಮಲ್ಲಿ ನಾವು ಕಾಂಬಿನೇಷನ್ ಇದೆಯಾ ಅಂತ ನೋಡ್ಕೊಂಡ್ಬಿಟ್ಟಾಗ ಅದರಲ್ಲಿ ಹೋಗಿ ಸ್ಪೋರ್ಟ್ಸ್ ಚೆನ್ನಾಗಿ ಆಡ್ತೀವಿ, ಇಲ್ಲಿ ನೆಕ್ಸ್ಟ್ ಲೆವೆಲ್ ಇಟ್ಸ್ ಎ ಟಫ್ ಥಿಂಗ್. ಸೊ 1 3 5 8 10 11 ಕಾಂಬಿನೇಷನ್ ಗಿವ್ ಸ್ಪೋರ್ಟ್ಸ್. 1 3 5 8 10 11 ಕಾಂಬಿನೇಷನ್ ಜಾತಕದಲ್ಲಿ ಅದು ಬಂದ್ಬಿಟ್ರೆ ಭಾಳ ಪವರ್ಫುಲ್ ಆಗಿ ಡೆಫಿನೆಟ್ಲಿ ಹಿ ವಿಲ್ ಬಿಕಮ್ ಎ ಗುಡ್ ಸ್ಪೋರ್ಟ್ಸ್ ಪರ್ಸನ್ ಅಂತ ಹೇಳ್ತೀವಿ. ಅದರಲ್ಲಿ 3rd ಹೌಸು, 6th ಹೌಸು, 7th ಹೌಸು, 9th ಹೌಸು ಯಾವ ಫೀಲ್ಡ್ನ ಆಯ್ಕೆ ಮಾಡ್ಕೋಬೇಕು ಅಂತ ಒಂದು ಪಕ್ಷಿ ನೋಟ ತೋರಿಸುತ್ತೆ ಹೊರತು ಪಿನ್ ಪಾಯಿಂಟ್ ಮಾಡೋದು ಜ್ಯೋತಿಷದಲ್ಲಿ ಭಾಳ ಕಷ್ಟ ಆಗುತ್ತೆ. ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. 8 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಮತ್ತು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯು ವಿಲ್ ಡೆಫಿನೆಟ್ಲಿ ಡೂ ವೆಲ್ ಸರ್. ಒಳ್ಳೇದಾಗಲಿ. ಥ್ಯಾಂಕ್ ಯು ಸೋ ಮಚ್. ಧನ್ಯವಾದ ಕರೆ ಮಾಡೋದಕ್ಕೆ ಅಂತ ಹೇಳ್ತಾ ಇನ್ನೊಬ್ರು ಕಾಲರ್. ಹಲೋ. ಆಲ್ ರೈಟ್. ಹಾಗೇನೆ ವೀಕ್ಷಕರೇ, ಇವಾಗ ಇದೇ ವೀಕೆಂಡು 22nd ಜೂನ್ಗೆ ಮಂಗಳೂರಿಗೆ ಬರ್ತಾ ಇದ್ದಾರೆ ಗುರುಜಿ. ಬೆಲ್ಗಾಮ್ 13th ಜುಲೈ, ಬ್ಯಾಂಗ್ಳೂರ್ 27th ಜುಲೈ ಅಂತ ಹೇಳ್ತಾ ಕಾರ್ಯಕ್ರಮನ ಮುಂದುವರ್ಸೋಣ. ಸದ್ಯಕ್ಕೆ ಸಣ್ಣದೊಂದು ವಿರಾಮ.
ವೆಲ್ಕಮ್ ಬ್ಯಾಕ್ ಅಂತ ಹೇಳ್ತಾ ಹಾಗೆ ವೀಕ್ಷಕರೇ ಇದೇ ವೀಕೆಂಡ್ ಮಂಗಳೂರಿನಲ್ಲಿ ಗುರುಜಿಯವರು ನಕ್ಷತ್ರ ನಾಡಿಯನ್ನ ಹೇಳ್ಕೊಡ್ತಾ ಇದ್ದಾರೆ. ಸೊ ಮಿಸ್ ಮಾಡ್ಕೋಬೇಡಿ, ಕೊನೆಯ ಬಾರಿ ಬರ್ತಾ ಇರೋಂಥದ್ದು ಮಂಗಳೂರಿಗೆ. ಬೆಲ್ಗಾಮ್ 13th ಜುಲೈ, ಬೆಂಗಳೂರು 27th ಜುಲೈ. ಇವಾಗ ಇನ್ನೊಬ್ರು ಕಾಲರ್ನ ಮಾತನಾಡ್ಸೋಣ. ಹಲೋ ಹಲೋ ನಮಸ್ಕಾರ. ಹಲೋ ನಮಸ್ತೆ ಮೇಡಮ್. ಡೇಟ್ ಆಫ್ ಬರ್ತ್ ಹೇಳಿ. 10/10/1990. 90. ಟೈಮಿಂಗ್ಸ್ ಏನು? ಬೆಳಗ್ಗೆ 7:30. ಬೆಳಿಗ್ಗೆ 7:30. ಹುಟ್ಟಿರೋಂಥ ಊರು? 30 ನಿಮಿಷ. ಓಕೆ. ಹುಟ್ಟಿರೋಂಥ ಊರು? ತರೀಕೆರೆ. ತರೀಕೆರೆ. ಓಕೆ, ಮಾತಾಡಿ ಗುರುಜಿ ಹತ್ರ. ನಮಸ್ತೆ ಗುರುಜಿ. ನಮಸ್ಕಾರಮ್ಮ. ಕೇಳ್ಬೇಕಿತ್ತು ಗುರುಜಿ. ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಮಿಥುನ ರಾಶಿ. ಗುರುದಶೆ ನಡೀತಾ ಇದೆ. ಗುರುದಶೆಯಲ್ಲಿ 2021 ಇನ್ನೇನು ಎಂಡಿಂಗು. ಗುರು ರಾಹು ಎಂಡಿಂಗ್ ಅಲ್ಲಿದೆ. ಗುರು 3 6 10 3 4 5 3 6 10. ಏನ್ ಕೇಳ್ಬೇಕಾಯ್ತಮ್ಮ? ಹೇಳಿ, ಮಾತಾಡಿ. ಕೇಳಿಸ್ತಾ ಇದೆಯಾ? ಲೈನ್ ಅಲ್ಲಿ ಡಿಸ್ಟರ್ಬೆನ್ಸ್ ಇದೆ. ಹಾ, ಕೇಳಿಸ್ತಿದೆ ಮೇಡಮ್. ಮಾತಾಡಿ. ಏನ್ ಕೇಳ್ಬೇಕಾಯ್ತು? ಪ್ರಶ್ನೆ ಏನು? ಜಾಬ್ ಬಗ್ಗೆ ಕೇಳ್ಬೇಕಿತ್ತು ಗುರುಜಿ. ಜಾಬಿಗೆ ತುಂಬಾ ಟ್ರೈ ಮಾಡ್ತಿದ್ವಿ, ಎಲ್ಲೂ ಸೆಲೆಕ್ಟ್ ಆಗ್ತಿಲ್ಲ. ಮುಂದೆ ಬರ್ತಕ್ಕಂಥ ಶನಿಲಿನೂ ಕೂಡ ಇದೆ. ಜಾಬ್ ಸಿಗುತ್ತೆ ಅಂತ ಬರ್ತಾ ಇದೆಯಲ್ಲಮ್ಮ. ಜಾಬ್ ಅಲ್ಲಿ ಏನ್ ತೊಂದರೆ ಇಲ್ಲ ಅಂತ ದಶಾಭುಕ್ತಿ ಹೇಳ್ತಾ ಇದೆ. ಯಾವ ತರ ಏನ್ ಓದಿದೀರಾ? ಏನ್ ಜಾಬ್ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ. ಏನು ಓದಿದ್ದೀರಮ್ಮ? ಅದೇ ಜಾಬ್ ಎಕ್ಸಾಮ್ಸ್ ಬರಿತಾನೆ ಇದೀನಿ ಗುರುಜಿ, ಅದ್ಯಾವ್ದು ಸೆಲೆಕ್ಟ್ ಆಗ್ತಾ ಇಲ್ಲ. ಯಾವ ಎಕ್ಸಾಮ್ಸ್ ಬರಿತಾ ಇದ್ದೀರಾ? ಡಿಗ್ರಿ ಆಗಿದೆ ಗುರುಜಿ. ಅದೇ ಏನ್ ಎಕ್ಸಾಮ್ ಬರಿತಾ ಇದ್ದೀರಾ? FTA STA PDO. ಎಲ್ಲ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದೀರಾ? ಹೌದು ಗುರುಜಿ. ಮತ್ತೆ ನೀವ್ ಹೇಳ್ಬೇಕು ತಾನೆ ನಾನು ಗೌರ್ಮೆಂಟ್ ಜಾಬ್ ಸಿಗುತ್ತಾ ಅಂತ ಫಸ್ಟ್ ನೋಡ್ಬೇಕು ತಾನೆ ನಾನು. ಕುಜ ಮತ್ತೆ ಚಂದ್ರ, ಸೂರ್ಯ ಮತ್ತೆ ಚಂದ್ರ, ಈಗ ಸದ್ಯಕ್ಕೆ ಗೌರ್ಮೆಂಟ್ ಜಾಬ್ ಕಾಂಬಿನೇಷನ್ ಸ್ವಲ್ಪ ಬಹಳ ಟೈಟ್ ಆಗಿದೆ. ಬಟ್ ನಾರ್ಮಲ್ ಜಾಬ್ ಸಿಗುತ್ತೆ. ಏನು ಓದಿದ್ದೀರಾ? ಹೇಳಿ. ಹೇಳ್ತಾ ಇದೀನಿ, ನೀವ್ ಹೇಳಿ. ನೀವ್ ಯಾವ್ದೋ ಎಲ್ಲೋ ಗಾಳಿಲಿ ನಿಂತಿದ್ದೀರಮ್ಮ. ಗಾಳಿ ಸೌಂಡ್ ಬರ್ತಾ ಇದೆ ತುಂಬಾ. ಮಾಡಿ ಮೇಲೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದೀರ ಅನ್ಸುತ್ತೆ. ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ. ಆ ಸೌಂಡ್ ನಮ್ಗೆ ಕೇಳಿಸ್ತಾ ಇಲ್ಲ. ಓಕೆ, ಆಯ್ತು. ನಿಮಗೆ ಒಂದು ಇದು ಕೊಡ್ತೀನಿ. ಈಗ ಹೆಂಗಿರುವ ಕೇತು 10 11 ರಾಹು ಮತ್ತೆ ಸೂರ್ಯನಲ್ಲಿ ಬರ್ತಾ ಇದೆ. ಓಕೆ, ರೈಟ್. ಆ ಒಂದು ಬ್ರೌನ್ ಕಲರ್ ಬಟ್ಟೆ ತಗೊಳ್ಳಿ. ಬ್ರೌನ್ ಕಲರ್ ಬಟ್ಟೆ ತಗೊಂಡಾದ್ಮೇಲೆ ಅದಕ್ಕೆ ಗೋಧಿಯನ್ನು ತುಂಬಿಸಿ. ಆ ಬ್ರೌನ್ ಕಲರು ಮತ್ತೆ ಗೋಧಿ ಎರಡನ್ನೂ ಲಕ್ಷ್ಮೀ ದೇವಸ್ಥಾನಕ್ಕೆ 8 ಶುಕ್ರವಾರಗಳು ಕೊಡ್ಬೇಕಾಗತ್ತೆ. ಕೊಡ್ತಾ ಬನ್ನಿ. ಮತ್ತೆ ಯಥೇಚ್ಛವಾಗಿ ಸೂರ್ಯ ಚಂದ್ರ ನಕ್ಷತ್ರ, ಚಂದ್ರ ಸೂರ್ಯ ನಕ್ಷತ್ರ. ಓಕೆ. ಆ ಬಲಗೈ ಉಂಗುರದ ಬೆರಳಿಗೆ ಒಂದು ಸ್ಟಾರ್ ರೂಬಿ ಧರಿಸಿ. ಆಮೇಲೆ ಯಥೇಚ್ಛವಾಗಿ ಓಂ ಗೃಣಿ ಸೂರ್ಯ ಆದಿತ್ಯ ಓಂ ಹೇಳ್ಕೊಳ್ಳಿ. ಕೈಲಾಶಂತ್ರ ಸ್ಥಾಪನೆ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಮಾಡಿಮ್ಮ, ಸಿಗುತ್ತೆ. ಸ್ವಲ್ಪ ಲೇಟಾಗಿ ಸಿಗುತ್ತೆ, ಬಟ್ ಕೆಲಸಕ್ಕೆ ಏನು ತೊಂದರೆ ಇಲ್ಲ. ಇಮಿಡಿಯೇಟ್ ಆಗಿ ನೀವು ಅಪ್ಲೈ ಮಾಡಿ ಸಿಗುತ್ತೆ. ಬಟ್ ಗೌರ್ಮೆಂಟ್ ಅನ್ನೋದು ಸ್ವಲ್ಪ ಬಹಳ ಲೇಟ್ ಆಗಿದೆ. ಒಳ್ಳೇದಾಗಲಿ, ಸಿಗುತ್ತೆ. ಒಳ್ಳೇದು ಲೇಟ್ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್, ಧನ್ಯವಾದ. ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ ಹಲೋ ನಮಸ್ಕಾರ. ನಮಸ್ಕಾರ ಮೇಡಮ್. ಡೇಟ್ ಆಫ್ ಬರ್ತ್ ಹೇಳಿ. 29 ಓಕೆ. 1971. ಓಕೆ, ಟೈಮಿಂಗ್ಸ್ ಏನು? 29/6 1971. 71. ಟೈಮಿಂಗ್ಸ್ ಏನು? ಸಂಜೆ 7:30. 7:30 ಸಾಯಂಕಾಲ. ಹುಟ್ಟಿರೋಂಥ ಊರು? ಗದಗ ಡಿಸ್ಟಿಕ್ ಹೊಳೆಯಲ್ಲೂರು. ಓಕೆ, ಫೈನ್. ಮಾತಾಡಿ ಗುರುಜಿ ಹತ್ರ. ನಮಸ್ಕಾರ. ಹಲೋ ನಮಸ್ಕಾರ ಗುರುಜಿ. ಹೇಳಿಮ್ಮ, ಯಾರ್ದಿದು ಜಾತಕ? ಇದು ನಂದೇ ಗುರುಜಿ. ಓಹೋ, ನಿಮ್ದೇ. ವೆರಿ ಗುಡ್. ಅದೇ ನಂದು ಪಾರ್ಲರ್ ಇದೆ ಗುರುಜಿ. ಇಷ್ಟು ದಿವಸ ಎಲ್ಲ ಚೆನ್ನಾಗಿ ನಡೀತಿತ್ತು, ಈಗ ಒಂದ್ ಸ್ವಲ್ಪ ಡೌನ್ ಆಗಿದೆ ಗುರುಜಿ. ಏನ್ ಮಾಡ್ಬೇಕು? ಚೆನ್ನಾಗಿ ನಡೀತಾ ಇರೋದು ಡೌನ್ ಆಗಿದೆ. ಗುರುದಶೆ ಶುಕ್ರ ಭುಕ್ತಿ ಸ್ಟಾರ್ಟ್ ಆಗಿದೆ 2019 ಇಂದ. ಶುಕ್ರ ಭುಕ್ತಿ 6 10 11. ಗುರುದಶ 11 2 3 5 5 12. ಓಕೆ. ಶುಕ್ರದಶ ಶುಕ್ರ ಭುಕ್ತಿ ಏನು ತೊಂದರೆ ತೋರಿಸ್ತಾ ಇಲ್ಲ. ಅಂತರ್ಭುಕ್ತಿಲಿ ಲೈಟ್ ಪ್ರಾಬ್ಲಮ್ ತೋರಿಸ್ತಾ ಇದೆ. ಈ 1.5 ತಿಂಗಳು 2 ತಿಂಗಳಿಂದ ಸ್ವಲ್ಪ ಡೌನು, ಮತ್ತೆ ಮುಂದುವರಿಯುತ್ತೆ. ನಿಮ್ಮ ಪಾರ್ಲರ್ ಜಾಗ ಒಳಗಡೆ ಇರ್ತಕ್ಕಂಥ ಒಂದು ಸೌತ್ ವೆಸ್ಟ್ ಅಂತ ಹೇಳ್ತೀವಿ, ನೈಋತ್ಯ ಜಾಗದಲ್ಲಿ ಒಂದು ಬಟ್ಲಲ್ಲಿ ಸಕ್ಕರೆಯನ್ನು ಇಡ್ತಕ್ಕಂಥದ್ದು ಮಾಡಿ. ಶುಗರ್ ಒಂದು ಗ್ಲಾಸ್ ಬೌಲ್ ತಗೊಳ್ಳಿ, ಸಕ್ಕರೆಯನ್ನು ಇಡ್ತಕ್ಕಂಥದ್ದು. ಯಥೇಚ್ಛವಾಗಿ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಕೈಲಾಶ ಯಂತ್ರ ಸ್ಥಾಪನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಅಲ್ಲಿ ಒಂದು ಹಸುವಿನ ಚಿತ್ರ, ನಿಮ್ಮ ಒಂದು ಪಾರ್ಲಲ್ಲಿ ಹಸುವಿನ ಚಿತ್ರ ಯಾವ್ದಾರು ಕಲರ್ ಆಗಿರ್ಬೋದು, ಹಸುವಿನ ಚಿತ್ರ ಅಲ್ಲಿ ನೀವು ಯಾವ್ದಾದ್ರು ಒಂದು ಡೈರೆಕ್ಷನ್ ಅಲ್ಲಿ ಹಾಕಿ ಬಿಸ್ನೆಸ್ ಮತ್ತೆ ರೀಗೇನ್ ಬರುತ್ತೆ, ಮತ್ತೆ ಇಂಪ್ರೂವ್ಮೆಂಟ್ ಆಗುತ್ತೆ. ಮಂತ್ರ, ಈ ತಂತ್ರ ಮತ್ತೆ ಕೈಲಾಶ ಯಂತ್ರ ಈ ಮೂರನ್ನು
ದಶಾ ಬಂದು ಭುಕ್ತಿ ಬಂದು ಚೆನ್ನಾಗಿದ್ದಾಗ ಇಂಪ್ರೂವ್ಮೆಂಟ್ ಆಗುತ್ತೆ. ಸಣ್ಣ ಒಂದು ಡಿಪ್ ಆಗ್ತಕ್ಕಂಥದ್ದು ಅಂತರ್ಭುಕ್ತಿಲಿದೆ. ಒಳ್ಳೇದಾಗ್ಲಮ್ಮ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಾಗುತ್ತೆ ಮುಂದೆ. ಆಲ್ ರೈಟ್, ಥ್ಯಾಂಕ್ ಯು ಸೋ ಮಚ್, ಧನ್ಯವಾದ ಕರೆ ಮಾಡೋದಕ್ಕೆ ಅಂತ ಹೇಳ್ತಾ. ಹಾಗೇನೆ ಗುರುಜಿ ಅವರು ಇವತ್ತು ಕೆಮ್ಮಿನ ಬಗ್ಗೆ ತಂತ್ರವನ್ನ ಹೇಳ್ತೀನಿ ಅಂತ ಹೇಳಿದ್ರು. ಸೊ ಏನ್ ಹೇಳ್ತಾರೆ ಅಂತ ಕೇಳೋಣ ಗುರುಜಿ. ಕೆಮ್ಕೊಂಡೇ ಹೇಳ್ಬೇಕು. ಓಕೆ, ಕೆಮ್ಮು ಭಾಳ ಸಿಂಪಲ್ ರೆಮಿಡಿ, ಹೋಮ್ ರೆಮಿಡಿ. ಅರ್ಜೆಂಟ್ ಆಗಿಬಿಡುತ್ತೆ ಒಂದ್ಸತಿ. ಏನಾಗುತ್ತೆ, ಈ ಕೆಮ್ಮು ತಡೆಯೋಕ್ಕಾಗಲ್ಲ, ಟ್ಯಾಬ್ಲೆಟ್ಗಳಿರಲ್ಲ, ಅಥವಾ ನಾವು ಅಂಥ ಸಂದರ್ಭದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗೋಕ್ಕಾಗಲ್ಲ. ಒಂದು ಏನೋ ಸಡನ್ ಕೈಗೆ ಸಿಗ್ತಕ್ಕಂಥದ್ದು ಭಾಳ ಸುಲಭವಾಗಿ ಮಾಡ್ತಕ್ಕಂಥ ತಂತ್ರಗಳು ಮನೆ ಮದ್ದು ಅಂತ ಹೇಳಿ ಮಾಡ್ತಾರೆ. ಭಾಳ ಈಸಿ. ಜೇನುತುಪ್ಪ ತಗೊಳ್ಳಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಜೇನುತುಪ್ಪ ತಗೊಳ್ಳಿ. ಅದರಲ್ಲಿ ಈರುಳ್ಳಿನ ಕಟ್ ಮಾಡಿ ಹಾಕಬೇಕು, ಸಣ್ಣದಾಗಿ ಹೆಚ್ಚಿ ಈರುಳ್ಳಿನ ಹಾಕಬೇಕು. ಈ ಈರುಳ್ಳಿ ಹಾಕ ನಂತರ ಒಂದು ಅರ್ಧ ಗಂಟೆ ಆದ ನಂತರ ಈ ಈರುಳ್ಳಿನೆಲ್ಲ ಸ್ವಲ್ಪ ತೆಗಿಬೇಕಾತ. ಪೀಸ್ ಏನೇನು ಮಾಡಿದಿರೋ ಸಣ್ಣದಾಗಿ ಹೆಚ್ಚು ಸಿಗೋದು ಕಷ್ಟ, ಸ್ವಲ್ಪ ದಪ್ಪಗೆ ಹೆಚ್ಚಿ ಸ್ಪೂನ್ ಒಳಗೋ ಅಥವಾ ಒಂದು ಬಟ್ಲೊಳಗೆ ಹಾಕಿಡಿ, ನೆನಿಬೇಕು ಚೆನ್ನಾಗಿ ಒಂದು ಹಾಫ್ ಆನ್ ಅವರು. ಅದಾದ ನಂತರ ಅದನ್ನೆಲ್ಲ ಈರುಳ್ಳೆಲ್ಲ ತೆಗೆದು ಅದನ್ನು ಸೇವನೆ ಮಾಡ್ತಕ್ಕಂಥದ್ದು ಕೆಮ್ಮಿಗೆ ಒಂಥರ ರಾಮಬಾಣ ಅಂತ ಹೇಳ್ಬೋದು. ಭಾಳಷ್ಟು ಏನು ತೊಗೊಂಡ್ರು ಕೆಮ್ತಾ ಇಲ್ಲ ಅಂದಾಗ ಓವರ್ನೈಟ್ ಇಟ್ಬಿಡಿ. ಯಾವುದಾದ್ರು ಒಂದು ಸಣ್ಣ ಬಟ್ಲಲ್ಲಿ ಜೇನುತುಪ್ಪ ಹಾಕಿ, ಈರುಳ್ಳಿ ಹೆಚ್ಚಾಕಿ, ಒಂದು ಪೀಸ್ ಈರುಳ್ಳಿ ತಿಂತಕ್ಕಂಥದ್ದು ಬೇಡ ಇದರಲ್ಲಿ. ಬೆಳಗಿನ ಜಾವ ಎದ್ದಿದ ತಕ್ಷಣ ಆ ಜೇನುತುಪ್ಪ ಅದನ್ನೆಲ್ಲ ತೆಗೆದು ಬರೀ ಜೇನನ್ನು ನಾವು ತಗೊಂಡಾಗ ಕ್ರಮೇಣ ಭಾಳಷ್ಟು ದೀರ್ಘಕಾಲದ ಕೆಮ್ಮು ಬರ್ತಾ ಇರ್ತಕ್ಕಂಥದ್ದು, ಯಾವುದೇ ಒಂದು ಟ್ಯಾಬ್ಲೆಟ್ಗೆ ವರ್ಕ್ ಆಗದೆ ಇರತಕ್ಕಂಥ ಒಂದು ವಿಚಾರ ಸಣ್ಣದರಲ್ಲಿ ಹೋಗ್ತಕ್ಕಂಥ ಚಾನ್ಸಸ್ ಭಾಳಷ್ಟು ಇರುತ್ತೆ. ತುಂಬ ಜನ ನನ್ನ ಪರಿಹಾರದ ಕ್ಲಾಸಲ್ಲಿ ಅಸಿಡಿಟಿ ಬಗ್ಗೆ ಹೇಳ್ತಾ ಇರ್ತೀನಿ. ಯಾವಾಗಲೂ ಒಳ್ಳೊಳ್ಳೆ ತಂತ್ರ ಕೊಡ್ತೀನಿ. ಅಸಿಡಿಟಿ ಟಕ್ ಟಕ್ ಅಂತ ವಿತಿನ್ 8 days ಅಸಿಡಿಟಿನೇ ಇಲ್ಲ. 8 ವರ್ಷದಿಂದ ಬಳಲ್ತಾ ಇದ್ದೆ, 10 ವರ್ಷದಿಂದ ಬಳಲ್ತಾ ಇದ್ದೆ, ಅಯ್ಯೋ ಅದು ಇದು ಏನೇನೋ ಹಾಕೋತಾ ಇದ್ರು, ಎಂಥದ್ದು ಬರ್ತಾವಲ್ಲ ಅವೆಲ್ಲ ಹಾಕೊಂಡು ನೀರಲ್ಲಿ ಕಲಿಸ್ಕೊಂಡು ಹಾಕುವಂಥದ್ದು ಎಷ್ಟೋ ಬರ್ತಾ ಇದೆ. ನೀರು ಕುಡಿದಿದ್ದು ಭಾಳ ಸಿಂಪಲ್ ಟೆಕ್ನಿಕ್ಕು. ಇದನ್ನೆಲ್ಲ ಭಾಳ ಹಿಂದೆ ನಮ್ಮ ವಯಸ್ಸಾಗಿರ್ತಕ್ಕಂಥ ಅಜ್ಜಿ ತಾತದವರು ಅವರೆಲ್ಲ ಭಾಳ ಚೆನ್ನಾಗಿರೋದು ಕೊಟ್ಟಿದ್ದಾರೆ. ಅದು ಮುಂದಿನ ಪೀಳಿಗೆಗೆ ಬರ್ತಾ ಇಲ್ಲ. ಆ ಮುಂದಿನ ಪೀಳಿಗೆಗೆ ಬರ್ತಕ್ಕಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಯಂತ್ರ ಮಂತ್ರ ತಂತ್ರದಲ್ಲೂ ಕೊಟ್ಟಿದ್ದೀನಿ ಇದನ್ನು, ಮತ್ತು ಈಗ ಪರಿಹಾರದ ಕ್ಲಾಸಲ್ಲೂ ಕೂಡ ಭಾಳಷ್ಟು ಕೊಟ್ಟಿದ್ದೀನಿ, ಸಾಕಷ್ಟು ಕೊಟ್ಟಿದ್ದೀನಿ. ನೋಡೋಣ ಇನ್ನೂ ಯಾವ್ಯಾವುದು ಪರಿಹಾರಗಳು ಬೇಕು, ಕೈಲಾದಷ್ಟು ಇದು ಟ್ರೈ ಮಾಡಿ ಕೊಡ್ತಕ್ಕಂಥದ್ದು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ಇದೇ ಶನಿವಾರ ಮಂಗಳೂರಿಗೆ ಬರ್ತಾ ಇದ್ದೀನಿ. ಯಾರ್ಯಾರಿಗೆ ಮಂಗಳೂರಲ್ಲಿ ವೀಕ್ಷಕರು ಇವಾಗ ಯಾರ್ಯಾರು ನೋಡ್ತಾ ಇದ್ದಾರೆ ಸುತ್ತಮುತ್ತಲು, ಒಂದು ಆಲೋಚನೆ ಮಾಡಿ ನಕ್ಷತ್ರ ನಾಡಿ ಕಲಿಯೋಣ ಅಂತ ಒಂದು ಯೋಚನೆ ಮಾಡಿ. ಜಸ್ಟ್ 3 days ಇರೋದ್ರಿಂದ ಬನ್ನಿ, ಕಲ್ತ್ಕೊಳ್ಳಿ. ಅಮೇಝಿಂಗ್ ಸಬ್ಜೆಕ್ಟ್, ಅಮೇಝಿಂಗ್ ಅಂದರೆ ಅಮೇಝಿಂಗ್ ಸಬ್ಜೆಕ್ಟ್. ಕಲ್ತ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ ಇದರ ಒಂದು ಶಕ್ತಿ. ಭಾಳಷ್ಟು ಜನ ಕೇಳ್ತಾರೆ ಹೆಂಗಿದೆ, ಹಂಗಿದೆ, ಹಿಂಗಿದೆ, ಹಂಗಿದೆ ಅಂತ. ಕಲ್ತ್ಕೊಂಡು ಆದಮೇಲೆ ಇರ್ತಕ್ಕಂಥ ಖುಷಿ ಅದೇನೋ ಒಂಥರ ಕೋಟಿ ಸಂಪಾದನೆ ಮಾಡಿದಷ್ಟು ಅವರ ಆನಂದ ವೈಭವ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬಂದು ಕಲ್ತ್ಕೊಂಡ್ರೆ ಮಾತ್ರ ಅದು ಗೊತ್ತಾಗ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ, ಕಲಿಯೋದನ್ನು ಮಾತ್ರ ಬಿಡಬೇಡಿ. ಇಟ್ಟಿರ್ತಕ್ಕಂಥ ಫೀಸು ಭಾಳ ಕಮ್ಮಿ. ಸ್ಕ್ರೀನ್ ಮೇಲೆ ಅವಾಗವಾಗ ಹಾಕ್ತಾ ಇದ್ದೀನಿ ಏನು ರೇಟ್ ಅಂತ, ದಯವಿಟ್ಟು ಆ ಪ್ರೈಸು ಓದ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕೆಲವರೆಲ್ಲ ಹಾಕ್ಬೇಡಿ ಅಂತಾರೆ, ಇಲ್ಲ ನಾವು ತೊಗೊಳ್ಳೋದು ಅಲ್ಲಿ ಬಂದರೂ ಅದೇ ತೊಗೊಳ್ತೀವಿ, ಇಲ್ಲಿ ಹೇಳೋಕ್ಕೆ ಏನಂತೆ. ಖಂಡಿತ ಎಲ್ಲ ಇಟ್ಟಿರ್ತಕ್ಕಂಥ ಫೀಸು ಅಲ್ಲಿ ಭಾಳ ಕಮ್ಮಿ ಇದೆ. ನಾವು ಕೊಡ್ತಕ್ಕಂಥ ಜ್ಞಾನ 4 ದಿವಸ ಆದಮೇಲೆ ಗೊತ್ತಾಗುತ್ತೆ ಆ ಹಣ ಕಮ್ಮಿನ ಏನು ಅಂತ. ಕನ್ಸಲ್ಟೇಷನ್ ಚಾರ್ಜಸ್ ಎಲ್ಲೆಲ್ಲೋ ಎಷ್ಟೆಷ್ಟು ತೊಗೊಳ್ತಾರೆ. ಬರೀ 1 ಕ್ವಶನ್ 2 ಕ್ವಶನ್ 3 ಕ್ವಶನ್ ಸರಿಯಾಗಿರ್ತಕ್ಕಂಥದ್ದು ಹೇಳಲ್ಲ ಅವರು. ಟಕ್ ಅಂತ ಬರೀ ಪೂಜೆ ಲೈನ್ಗೆ ಹೋಗ್ಬಿಟ್ಟು ಜಾಸ್ತಿ ನಿಮಗೆ ಬಿಲ್ ಮಾಡಿಸ್ತಕ್ಕಂಥ ಬಿಲ್ಲಿಂಗ್ ಸೆಗ್ಮೆಂಟ್ ಆಗಿಬಿಟ್ಟಿದೆ ನಮ್ಮ ಒಂದು ಇದು. ಸೊ ಅದಕ್ಕೆ ನೀವೇ ಕಲ್ತ್ಕೊಂಡ್ರೆ ಅದಿದೆಯೋ ಇಲ್ವೋ ನೋಡ್ಕೊಂಡು ಆದಮೇಲೆ ಪರಿಹಾರಗಳು ಸಾಕಷ್ಟಿದೆ, ಸಿಂಪಲ್ ಪರಿಹಾರಗಳಿದೆ, ಮಾಡ್ಕೊಳ್ಬೋದು. ಬನ್ನಿ, ಇದೇ ಒಂದು ಸ್ಯಾಟರ್ಡೆ ಮಂಗಳೂರಿಗೆ ಬರ್ತಾ ಇದ್ದೀನಿ. ಒಳ್ಳೆದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ ಗುರುಜಿ. ಸೊ ವೀಕ್ಷಕರೇ, ಕಾರ್ಯಕ್ರಮ ಮುಗಿಸೋ ಸಮಯ ಕೂಡ ಬಂತು. ಡೇಟ್ಸ್ಗಳನ್ನ ಹೇಳಿದ್ದೀನಿ. ಇದೇ ವೀಕೆಂಡು ಮಂಗಳೂರು ಅಂತ ಹೇಳ್ತಾ ಭೇಟಿ ಆಗ್ತೀನಿ ನಾಳೆ. ನೋಡ್ತಾ ಇರಿ ಕಸ್ತೂರಿ ವಾಹಿನಿ. ನಮಸ್ತೆ.